ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಲ್ಲಿಗೆ ಗಿಡದ ಬುಡಕ್ಕೆ ಹಾಕುವ ರಸಗೊಬ್ಬರದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಇದು ಏನಂತ ಹೇಳಿದರೆ ಕೇವಲ ದನದ ಸೆಗಣಿಯ ಗೊಬ್ಬರದ ನೀರು ಹಾಕ್ತಾ ಇದ್ದೇನೆ. ಕೇವಲ ಇದರಲ್ಲಿ ಸೆಗಣಿ ಮಾತ್ರ, ಇದರಲ್ಲಿ ಏನೂ ಬೇರೆ ಮಿಕ್ಸ್ ಇಲ್ಲ ಸ್ನೇಹಿತರೆ. ಒಂದು ಬಕೆಟಿಗೆ ನಾನು ಒಂದು ಬಕೆಟಲ್ಲಿ ಹಾಕ್ತಾ ಇದ್ದೇನೆ ಅಂದರೆ ಒಂದು ಬಕೆಟಲ್ಲಿ ಕಾಲು ಭಾಗದಷ್ಟು ದಪ್ಪ ಸೆಗಣಿ ಹಾಕಿದರೆ ಮುಕ್ಕಾಲು ಭಾಗದಷ್ಟು ನೀರು, ಅಂದರೆ ಟೋಟಲಾಗಿ ಒಂದು ಬಕೆಟಿಗೆ ಒಂದು ಬಕೆಟ್ ಮಾಡ್ತೇನೆ. ಅಂದರೆ ತುಂಬ ತೆಳುನೂ ಹಾಕಬಾರ್ದು, ತುಂಬ ದಪ್ಪನೂ ಹಾಕಬಾರ್ದು. ಒಂದು ವೇಳೆ ನಾವು ತುಂಬ ತೆಳು ಹಾಕಿದರೆ ಅದು ನಾವು ಗ್ರೋ ಬ್ಯಾಗಿನಲ್ಲಿ ಪಾಟಿನಲ್ಲಿ ನೆಟ್ಟಿರ್ತೇವೆ ಅದು ಜ್ಯೂಸಿ ಟೈಪ್ ಆಗಿ ಹೊರಗಡೆ ಬರ್ತದೆ. ಅದೇ ನೀವು ತುಂಬ ದಪ್ಪವಾಗಿ ಹಾಕಿದರೆ ಅದೇನಾಗ್ತದೆ ಅಂದರೆ ಮಲ್ಲಿಗೆ ಗಿಡದ ಬುಡದಲ್ಲಿ ಅದು ತುಂಬ ಗಟ್ಟಿಯಾಗಿ ನಿಲ್ತದೆ, ಅಂದರೆ ಅದು ಬುಡಗಳೆಲ್ಲ ಹೀರ್ಕೊಳ್ಳದೆ ಅದು ಮೇಲೇ ನಿಂತ ಹಾಗೆ ಆಗ್ತದೆ. ಅದು ನಾವು ಮರುದಿವಸ ಹಾಕಿದ ನೀರೆಲ್ಲ ಒಂದು ಬುಡಗಳು ಅದು ಹೀರ್ಕೊಳ್ಳದೆ ಅದು ಮೇಲೇ ನಿಲ್ತದೆ. ಅದಕ್ಕೋಸ್ಕರ ಸ್ನೇಹಿತರೆ ನಾವು ನೋಡಿ ಎಷ್ಟು ಹದ ಬೇಕು ಅಂದರೆ ತುಂಬ ತೆಳುನು ಅಲ್ಲದೆ ತುಂಬ ದಪ್ಪ ಅಲ್ಲದೆ ಮೀಡಿಯಂ ರೀತಿಯಲ್ಲಿ ನೋಡಿ ಈ ರೀತಿ ಒಂದು ಎರಡು ಮೂರು ಸಲ ಸಣ್ಣ ಏನು ಬಕೆಟಲ್ಲಿ ನಾವು ಮೇಲೆ ಕೆಳಗೆ ಮಾಡಿದಾಗ ನಮಗೆ ಒಂದು ಅಂದಾಜು ಸಿಗ್ತದೆ. ಇದು ನೋಡಿ ಸ್ನೇಹಿತರೆ ನಾನು ಮಾಡಿದಂಥ ಸ್ವಲ್ಪ ದಪ್ಪ ಆಯಿತು, ಪುನಃ ಅದಕ್ಕೆ ಸ್ವಲ್ಪ ನಾನು ನೀರು ಬಿಡ್ತಾ ಇದ್ದೇನೆ. ನೋಡಿ ಈ ಸಣ್ಣ ಬಕೆಟಲ್ಲಿ ಇದು ಒಂದು ಮೀಡಿಯಂ ಸೈಜಿದ್ದು ಬಕೆಟ್ ನೋಡಿ, ಇದು ಕರೆಕ್ಟ್ ಆಯಿತು ನೋಡಿ. ಈ ಮೀಡಿಯಂ ಸೈಜ್ ಬಕೆಟಲ್ಲಿ ನಾನು ಒಂದು ಎರಡು ಗಿಡಕ್ಕೆ ಹಾಕ್ತೇನೆ. ಯಾಕಂತ ಹೇಳಿದರೆ ಅಷ್ಟೇ ಹಾಕಬೇಕು, ಒಂದು ಗಿಡಕ್ಕೆ ಇಷ್ಟೇ ಹಾಕಬೇಕಂತ ಏನಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದು ನ್ಯಾಚುರಲ್ ಆಗಿದೆ, ಇದರಲ್ಲಿ ಯಾವುದೇ ಕೆಮಿಕಲ್ ಆ್ಯಡ್ ಇಲ್ಲ. ಹಾಗಾಗಿ ನಿಮಗೆ ನಿಮ್ಮ ಗಿಡಕ್ಕೆ ಎಷ್ಟು ಬೇಕು ಎಂಬುದರ ಬಗ್ಗೆ ನೀವು ಹಾಕಿ, ಸ್ವಲ್ಪ ಜಾಸ್ತಿ ಆದರೂ ಏನೂ ಪ್ರಾಬ್ಲಮ್ ಇಲ್ಲ, ಅಥವಾ ಸ್ವಲ್ಪ ಕಡಿಮೆ ಅಂತ ಹಾಕಬೇಡಿ. ಯಾಕಂತ ಹೇಳಿದರೆ ನಾವು ಹಾಕಿದ ಮೇಲೆ ಅದರ ನಮಗೆ ಒಂದು ನಮಗೆ ಪ್ರತಿಫಲ ಸಿಗಬೇಕಲ್ಲ ಸ್ನೇಹಿತರೆ. ಇದು ನನ್ನ ಎರಡು ತಿಂಗಳ ಮಲ್ಲಿಗೆಯ ಗಿಡದಿಂದ ನಾನು ಇಲ್ಲಿವರೆಗೆ ಹಾಕ್ತಾ ಇದ್ದೆ, ನನಗೆ ಒಳ್ಳೆ ರಿಸಲ್ಟ್ ಕೊಡ್ತಾ ಉಂಟು ಸ್ನೇಹಿತರೆ. ನಿಮಗೆ ಮಲ್ಲಿಗೆ ಆಗೋ ಸಮಯದಲ್ಲೂ ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಒಂದು 15 ದಿನಕ್ಕೊಮ್ಮೆ 20 ದಿನಕ್ಕೊಮ್ಮೆ ನೀವು ಹಾಕ್ತಾ ಬನ್ನಿ ಸ್ನೇಹಿತರೆ. ಮಲ್ಲಿಗೆ ಗಿಡಕ್ಕೆ ಇದು ತುಂಬ ಒಳ್ಳೆಯದು. ಹಾಗೆ ನೋಡಿ, ನೀವು ಒಮ್ಮೆ ನಿಮ್ಮ ಗಿಡಗಳಿಗೆ ಹಾಕಿ ಟ್ರೈ ಮಾಡಿ ಸ್ನೇಹಿತರೆ. ಯಾಕಂತೇಳಿದರೆ ನೋಡಿ, ಪಾಟಿನಲ್ಲಿ ನಾವು ಎಷ್ಟು ದೂರದಲ್ಲಿ ಹಾಕಿದರೂ ಅದು ಬುಡಕ್ಕೇ ಬರ್ತದೆ. ಹಾಗಾಗಿ ನಾನು ಅದ್ರ ಗಿಡದ ಬುಡಕ್ಕೇ ಹಾಕ್ತಾ ಇದ್ದೇನೆ, ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂತೇಳಿದರೆ ಅದರಲ್ಲಿ ಕೆಮಿಕಲ್ ಇಲ್ಲಲ್ಲ ಸ್ನೇಹಿತರೆ. ಸ್ನೇಹಿತರೆ ನೀವು ನೋಡಿ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.